ನೀವೊಬ್ಬರು ಹುಟ್ಟದಿದ್ದರೆ ಕನ್ನಂಬಾಡಿಯ ಕಟ್ಟದಿದ್ದರೆ. ಅದಾದರೆ ಅದೆಷ್ಟೋ ರಾಜ ಮಹಾರಾಜರು ಆಳಿ ತಿಳಿದು ಹೋಗಿದ್ದರು. ರಾಣಿಯ ಹೊಟ್ಟೆಯಲ್ಲಿ ರಾಜಕುಮಾರನೇ ಹುಟ್ಟುವಂತೆ ಹೆಣ್ಣವನಾಗಿರಲಿ ಹೆಣ್ಣನಾಗಿರಲಿ ವಿದ್ಯೆ ಕಲಿಯುವ ಮೂಢತೆಯಾಗಿರಲಿ ಸಿಂಹಾಸನದ ಸುಖಗೊಂಡು ಪ್ರಜೆಗಳ ಪಾಲು ತಿಂದು ಆ ನಂತರದ ಅಂಬಾರಿಯಲ್ಲಿ ತನ್ನ ಕನಕಗಳ ಒಟ್ಟೋಗದಲ್ಲಿ ಸ್ತ್ರೀ ಲೋಕಪತಿಯ ವೈಭೋಗದಲ್ಲಿ ತಿಂದುಂಡು ಮಣ್ಣಲ್ಲಿ ಮಣ್ಣಾಗಿ ಹೋದವರ ಇತಿಹಾಸ ಕಣ್ಣುದೇ ಇತ್ತು. ಅವರೆಲ್ಲರಂತೆ ನೀವು ಸುಖದ ಸಂಪತ್ತಿಗೆ ಅನುಭವಿಸಿ ಆಸ್ವಾದಿಸಿ ಸ್ವಚ್ಛಂದದಲ್ಲಿ ಮುಳುಗಿಲ್ಲಬೇಕೆ? ಕಾವೇರಿಯು ಹರಿದು ಹೋದರೇನು? ಗರ್ಭಗುಡಿಯ ದೇವದಾಸಿಯರ ಬದುಕು ಕಡಿದಾಡಿದರೇನು? ಗೆಜ್ಜೆ ಪೂಜೆಯ ಲಜ್ಜೆಗೆಣಿಗಳಿಗೆ ಬಲಿಯಾದರೆ ನಿಮಗೇನಾಗಬೇಕಿತ್ತು? ಎಲ್ಲರಂತೆ ನೀವು ಪಡೆದಿದ್ದ ಒಂದು ಆಸೆಗೆ ನಿಂದು ಸುರಪಾರದ ಮತ್ತಿನಲ್ಲಿ ಮೈಪಡೆಯಬಹುದಿದ್ದರಂದರೆ ಹೊತ್ತಿನ ತುಪ್ಪಿಗೂ ತತ್ವಾರದ ಬಡವರ ಪಡೆಯುವುದಿರೇಕೆ? ಗರಿಕೆಯು ಬೆಳೆಯದ ಮಣ್ಣಲ್ಲಿ ಅನ್ನದ ಚಿನ್ನದ ಬೆಳೆಯ ಬೆಳೆಯುವ ಕನಸು ಕಂಡಿರೇಕೆ? ನಿರಕ್ಷರ ಕುಕ್ಷಿಯ ಎಲೆಯಲ್ಲಿ ಅಕ್ಷರ ಬಿತ್ತುವ ಮುತ್ತುಗದ ಹೂವಾಗಿರೇಕೆ? ಅಂಧಕಾರವನ್ನೇ ಅಪ್ಪಿ ಕುಳಿತವರಿಗೆ ಬೆಳಕಿನ ಬಾಕಿ ನೀಡುವ ಮನಸ್ಸಾಯಿತೇಕೆ? ಅಸ್ಪೃಶ್ಯತೆಯ ಅಂಬಲಿಗೆ ಸಮಾನತೆಯ ಪಾಯಸ ಉಣಿಸುವ ಕನಸಾಯಿತೇಕೆಂದರೆ ಇದ್ದು ಬಿಡಬೇಕಿತ್ತು ಸುಮ್ಮನೆ. ಎಲ್ಲರಂತೆ ನೀವು 1000 ಕೆರೆ ಕಟ್ಟೆ ಕಟ್ಟುವುದಕ್ಕೆ ಬೇಕಿತ್ತು. 100 ಗುಡಿ ಕಟ್ಟಿ ದೇವಮಾನೆಯನ್ನಾಗಿದ್ದರೆ ಇವರಿಗೆ ಅಷ್ಟೇ ಸಾಕಿತ್ತು. ನಿಮಗೆ ಮತ್ತಷ್ಟು ಗುಡಿ ಕಟ್ಟಿ ಬಾಜಾ ಭಜಂತ್ರೆಯಲ್ಲಿ ಮುಳುಗಿಬಿಡುತ್ತಿದ್ದರು. ಈಗ ನೋಡಿ, ಊರು ಉಪಕಾರವರಿಯಲಿಲ್ಲ, ಎಣ ಶೃಂಗಾರ ಅರಿಯದಂತೆ ನಿಮ್ಮ ಭಿಕ್ಷಾನ್ನ ತಿಂದು ತೇಗುತ್ತಾ ಅನುಕ್ಷಣ ಮತ್ತೆ ಇರುತ್ತಾ ಮತ್ಯಾರನ್ನೋ ಸ್ಮರಿಸುತ್ತಾ ನಿಮ್ಮನ್ನ ಇತಿಹಾಸದಲ್ಲಿ ಮರೆತೇ ಬಿಡಲಾಗುತ್ತದೆ. ಪುಲೆ ದಂಪತಿಯ ಕನಸ, ಶಾಹು ರಾಜನ ಮನಸ, ಅಶೋಕನ ಆಶೋತ್ತರಗಳಿಗೆ ಅಗಲಿರಲು ತುಳಿದಿರೇಕೆ? ನೀವಿತ್ತ ತುತ್ತ, ನೀವಿತ್ತ ಬದುಕಿನ ಮುತ್ತ ಮರೆತಿಹವು ನಾವು ಮಧುವನದ ನಿಮ್ಮ ಪುಣ್ಯ ಭೂಮಿಯ ಅನಾಥ ಮಾಡಿ. ಇಷ್ಟು ಸಾಕಲ್ಲವಿದವೇ ನಮ್ಮ ಕೃತಜ್ಞತೆಗೆ? ಮತ್ತೆ ಮತ್ತೆ ಹೇಳುವೆ, ದೊರೆ ನೀವು ಹುಟ್ಟದಿದ್ದರೆ ಕನ್ನಂಬಾಡಿಯ ಕಟ್ಟದಿದ್ದರೆ ಮಾದರಿ ಮೈಸೂರು ಉಳಿಯುತ್ತಿದ್ದೆ. ಧನ್ಯವಾದ. ಧನ್ಯವಾದಗಳು ಸರ್. ಇದೀಗ ಇವರಿಗೆ ಗೌರವ ಸಮರ್ಪಣೆ. ನಿವೃತ್ತ ಸರ್ಕಾರಿ ಅಧಿಕಾರಿಯಾದಂತಹ ಇವರು ಸುಮಾರು 10 ಕೃತಿಗಳನ್ನು ರಚಿಸಿದ್ದಾರೆ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರಾರು ವರುಷ ಕಳೆದರು ಸವೆದಂಥ ಸಾಧನೆಯ, ಸಾವಿರಾರು ವರ್ಷ ಕಳೆದರು ಸವೆಯದಂತ ಸಾಧನೆಯ. ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ. ಆಳರಸರಿಗೆ ಮಾದರಿಯಾದ ರಾಜಯೋಗಿಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ.